ನಾನು ಆಮೇಲೆ ಹೇಳಬೇಕು ಕೂತ್ಕೊಳ್ಳಪ್ಪ ಚಲರಾಯಸ್ವಾಮಿ ಅವರೇ. ಮನೆ ಅಧ್ಯಕ್ಷರೇ, ನಾನು ಹೇಳಿದ್ದು ನಮ್ಮ ಸರ್ಕಾರದ ಅವಧಿನಲ್ಲಿ ಲೋಕಾಯುಕ್ತದಲ್ಲಿ ನಡೀತಾ ಇದ್ದಾವೆ, ಅಲ್ಲಿಗೆ ರೆಫರ್ ಮಾಡಿದ್ದೀವಿ ಅಂತೆಲ್ಲ ಹೇಳ್ತಾರೆ. ಲೋಕಾಯುಕ್ತ ರೆಫರ್ ಮಾಡಿದರೆ ಮಾಡಲಿ, ತನಿಖೆ ಮಾಡಲಿ, ಐ ಹ್ಯಾವ್ ನೋ ಒಬ್ಜೆಕ್ಷನ್. ಲೋಕಾಯುಕ್ತವರು ತನಿಖೆ ಮಾಡಿದ್ರೆ ಮಾಡಲಿ. ಲೋಕಾಯುಕ್ತನ ನಿಷ್ಕ್ರಿಯಗೊಳಿಸಿದ್ರಿ ಅಂತ ಹೇಳೋದಿದೆಯಲ್ಲ, ಇದು ಸತ್ಯಕ್ಕೆ ದೂರವಾದದ್ದು. ಆಯ್ತಪ್ಪ, ಎ ಸಿ ಬಿ 18 ರಾಜ್ಯಗಳಲ್ಲಿದೆ ಈ ದೇಶದಲ್ಲಿ 18 ರಾಜ್ಯಗಳಲ್ಲಿದೆ. ಇದನ್ನು ನಿಮ್ಮ ಸರ್ಕಾರದಲ್ಲಿದ್ದಂಥ ಅಡ್ವೊಕೇಟ್ ಜನರಲ್ಲೇ ಹೈಕೋರ್ಟ್ನಲ್ಲಿ ಮಂಡಿಸಿರ್ತಕ್ಕಂಥ ಸಬ್ಮಿಷನ್ ಮಾಡಿರ್ತಕ್ಕಂಥದ್ದು. 18 ರಾಜ್ಯಗಳಲ್ಲಿದ್ದಾವೆ ಎ ಸಿ ಬಿಗಳು. ಬಿ ಜೆ ಪಿ ಆಡಳಿತ ಮಾಡ್ತಾ ಇರತಕ್ಕಂಥ ರಾಜ್ಯಗಳಲ್ಲೂ ಕೂಡ ಎ ಸಿ ಬಿಗಳಿದ್ದಾವೆ. ನಾವು ಎ ಸಿ ಬಿ ಮಾಡಿದ್ದದ್ದು ಲೋಕಾಯುಕ್ತದಿಂದ ಬೇರ್ಪಡಿಸಿ ಮಾಡಿದ್ದದ್ದು ಯಾಕೆ ಅಂತಂದರೆ, ದೇಶದಲ್ಲಿರ್ತಕ್ಕಂಥ ಸಿ ಬಿ ಐ ಇದೆಯಲ್ಲ, ಅದು ಆ ರೀತಿ ಮಾಡೋಣ ಅಂತಕ್ಕಂಥ ಉದ್ದೇಶದಿಂದ ಮಾಡಿದ್ದು. ನೀವು ಹೇಳಿದ್ರಿ, ನಾವು ಅಧಿಕಾರಕ್ಕೆ ಬಂದ ತಕ್ಷಣನೇ ಎ ಸಿ ಬಿಯನ್ನು ರದ್ದು ಮಾಡ್ತೀವಿ ಅಂತ ನಿಮ್ಮ ಮ್ಯಾನಿಫೆಸ್ಟೋನಲ್ಲಿ ಕೂಡ ಹೇಳಿದ್ರಿ. ಬಂದ ತಕ್ಷಣನೇ ರದ್ದು ಮಾಡಿಬಿಡ್ತೀವಿ ಅಂತ ಮಾಡಿದ್ರ, ಕೋರ್ಟ್ನವರು ರದ್ದು ಮಾಡಿದ್ದು, ನೀವು ರದ್ದು ಮಾಡಲಿಲ್ಲ. ಮತ್ತೆ ಲೋಕಾಯುಕ್ತ ಅಸ್ತಿತ್ವದಲ್ಲೇ ಇರಲಿಲ್ಲ ಅಂತಂದ್ರೆ ಅಲ್ಲ, ಬೇಡ ಪದೇ ಪದೇ ಆಮೇಲೆ ಉತ್ತರ ಕೊಡಿಬೇಕಾದ್ರೆ ನೀವು ಕ್ಲಾರಿಫಿಕೇಶನ್ ಕೇಳುವಾಗ ಆಮೇಲೆ, ಯಾಕಂದರೆ ಅಲ್ಲ ಬಸವರಾಜ್ ಆಮೇಲೆ ನೀವು ಉತ್ತರ ಕೊಡಿ. ಈಗ ನೀವು ಒಂದ್ಸಾರಿ ಎದ್ದು ಮಾತಾಡಿದ್ದೀರಿ, ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ, ಈಲ್ಡ್ ಆಗಿದ್ದೀನಿ. ಈಗ ಮತ್ತೆ ಮತ್ತೆ ನೀವು ಮಾತಾಡೋದ್ರಿಂದ ನನ್ನ ಮಾತುಗಳಿಗೆ ತೊಂದರೆ ಆಗುತ್ತೆ. ಉತ್ತರ ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ, ನೀವು ಉತ್ತರ ಇಟ್ಕೊಂಡೇ ಇರಿ. ಮನೆ ಅಧ್ಯಕ್ಷರೇ, ಲೋಕಾಯುಕ್ತ ಅಸ್ತಿತ್ವದಲ್ಲಿರಲಿಲ್ಲ, ಲೋಕಾಯುಕ್ತ ಇರಲೇ ಇಲ್ಲ. ವಿಶ್ವನಾಥ್ ಶೆಟ್ಟರು ಯಾರು ಹಾಗಾದರೆ? ವಿಶ್ವನಾಥ್ ಶೆಟ್ಟರು ಲೋಕಾಯುಕ್ತರಾಗಿದ್ದರಲ್ಲ, ಎ ಸಿ ಬಿ ಆದಮೇಲೂ ಕೂಡ ವಿಶ್ವನಾಥ್ ಶೆಟ್ಟರು ಲೋಕಾಯುಕ್ತ ಆಗಿದ್ದರು. ಕೋರ್ಟ್ನವರು ಎ ಸಿ ಬಿನ ರದ್ದು ಮಾಡಿದ್ರು. ಅದು ರದ್ದು ಮಾಡೋವರೆಗೂ ನೀವೇನು ರದ್ದು ಮಾಡಲಿಲ್ಲ? ರದ್ದು ಮಾಡ್ತೀವಿ ಅಂತ ಹೇಳಿದ್ರಿ ಚುನಾವಣಾ ಪೂರ್ವದಲ್ಲಿ 2018ಕ್ಕಿಂತ ಮುಂಚಿತವಾಗಿ, ಆದರೆ ಹೇಳಿ ಮಾಡಲಿಲ್ಲ ನೀವು ಅಧಿಕಾರದಲ್ಲಿದ್ದಾಗ. ಬಿ ಜೆ ಪಿ ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಇಲ್ವಾ? ಮಧ್ಯಪ್ರದೇಶದಲ್ಲಿ ಇಲ್ವಾ? ಗುಜರಾತ್ನಲ್ಲಿ ಇಲ್ವಾ? ಉತ್ತರ ಪ್ರದೇಶದಲ್ಲಿ ಇಲ್ವಾ ಎ ಸಿ ಬಿ? ಇಟ್ಸ್ ಎ ಪಾಲಿಸಿ ಡಿಸಿಷನ್ ಆಫ್ ದಿ ಪಾರ್ಟಿ. ವೈ ದೇರ್ ಆರ್ ಲೋಕಲ್ ಐ ಮೀನ್ ಎ ಸಿ ಬಿ ಇನ್ಸ್ಟಿಟ್ಯೂಷನ್ಸ್ ಆರ್ ದೇರ್ ಇನ್ ದೋಸ್ ಡಿಸ್ಟ್ರಿಕ್ಟ್ಸ್, ಐ ಮೀನ್ ಸ್ಟೇಟ್ಸ್? ನಿಮಗೆ ವಾಟ್ ಮಾರಲ್ ರೈಟ್ ಯು ಹ್ಯಾವ್ ಇಲ್ಲಿ ಎ ಸಿ ಬಿ ಮಾಡಿದ್ದೀರಿ ಅಂತ ಹೇಳಲಿಕ್ಕೆ? ವಾಟ್ ಮಾರಲ್ ರೈಟ್ ಯು ಹ್ಯಾವ್? ಅದರಿಂದ ನಾವು ಸದುದ್ದೇಶದಿಂದ ಎ ಸಿ ಬಿಯನ್ನು ಮಾಡಿದ್ದದ್ದು ಸದುದ್ದೇಶದಿಂದ. ಕೋರ್ಟ್ನಲ್ಲಿ ನಾವಲ್ಗಿ ಅವರು ಏನು ಭಾಷಣ ಏನು ಮಾತಾ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಅಂತ ತಗಿಸಿ ನೋಡಿ ನೀವು ಸ್ವಲ್ಪ. ಅಡ್ವೊಕೇಟ್ ಜನರಲ್ ಆಗಿದ್ದವರು ಕೋರ್ಟ್ ಮುಂದೆ ಈ ಎ ಸಿ ಬಿ ವಿಷಯ ಬಂದಾಗ ಯಾವತ್ತ ಏನು ಮಾತಾಡಿದ್ದಾರೆ ಅಂತ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಅಂತ ನೋಡಿ ನೋಡಿ. ನೀವು ಆ ಜಜ್ಮೆಂಟನ್ನು ತೆಗೆದು ನೋಡಿ,
ಎ ಸಿ ಬಿ ರದ್ದು ಮಾಡಿರೋ ಜಜ್ಮೆಂಟು ಯಾಕೆ ಎ ಸಿ ಬಿ ಮಾಡಿದ್ರು ಅಂತ ಜಜ್ಮೆಂಟಲ್ಲಿ ಹೇಳಿದ್ದಾರೆ, ಅದನ್ನು ನೋಡಿ. ನೋಡೋಣ, ಕೂತ್ಕೊಳ್ಳಿ ನೋಡೋಣ, ಕೂತ್ಕೊಳ್ಳಿ. ಏನು ಆರ್ಗ್ಯುಮೆಂಟ್ ಮಾಡಿದ್ರು ಇವರು ಅಡ್ವೊಕೇಟ್ ಜನರಲ್? ಜಜ್ಮೆಂಟು ಬೇರೆ, ಆರ್ಗ್ಯುಮೆಂಟ್ ಬೇರೆ. ಕೇಳಿಲ್ಲಿ ಸರಿ, ನಿಮ್ಮ ಆರ್ಗ್ಯುಮೆಂಟನ್ನು ಒಪ್ಕೊಂಡಿದ್ದಾರ ಕೋರ್ಟ್ನವರು? ಅಲ್ಲಲ್ಲ, ನಾನು ಜಜ್ಮೆಂಟ್ ಆರ್ಗ್ಯುಮೆಂಟ್ ಒಪ್ಕೊಂಡಿದ್ದಾರ? ಅಲ್ಲ ನೋಡಿ, ಅಲ್ಲ ಒಂದೇ ನಿಮಿಷ, ಕರ್ನಾಟಕ ನಿಮ್ಮ ಆರ್ಗ್ಯುಮೆಂಟ್ ಒಪ್ಪಿಲ್ಲ. ಜಜ್ಮೆಂಟ್ ಮುಖ್ಯನೋ ಆರ್ಗ್ಯುಮೆಂಟ್ ಮುಖ್ಯನೋ, ಫೈನಲ್ ತಾನೇ ಜಜ್ಮೆಂಟ್ ತಾನೇ ಮುಖ್ಯ, ಕೊನೆ ಆರ್ಗ್ಯುಮೆಂಟ್ ಆದ್ಮೇಲೆ ಜಜ್ಮೆಂಟ್ ಅಲ್ವಾ? ಏನೇ ಆರ್ಗ್ಯುಮೆಂಟ್ ಮಾಡಿದ್ರು? ನಿಮ್ಮ ಆರ್ಗ್ಯುಮೆಂಟ್ ಅಂದ್ರೆ ವಾಟ್ ಇಸ್ ಯುವರ್ ಗವರ್ನಮೆಂಟ್? ಅದರಲ್ಲಿ ಹೇಳಿದ್ದಾರೆ ದಿಸ್ ಸ್ಟ್ಯಾಂಡ್ ಅಪ್ ಯುವರ್ ಗವರ್ನಮೆಂಟ್. ಅದರಲ್ಲಿ ನಿಮ್ಮ ಗವರ್ನಮೆಂಟ್ ನ ದಟ್ ವಾಸ್ ದಿ ಸ್ಟ್ಯಾಂಡ್ ಅಪ್ ಯುವರ್ ಗವರ್ನಮೆಂಟ್. ನೀವೇ ಲೋಕಾಯುಕ್ತನ ಹಾಳು ಮಾಡಿದ್ದು ಅಂತ ಚೀಮಾರಿ ಹಾಕಿದ್ದಾರೆ ಅವತ್ತು ನಿಮ್ಮ ಸರ್ಕಾರ. ಈಗ ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಅಲ್ಲ ಜಜ್ಮೆಂಟ್ ಜಜ್ಮೆಂಟ್ ಎ ಸಿ ಬಿ ಮಾಡಿದ್ರೆ ಸರಿ, ಜಜ್ಮೆಂಟ್ ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಟು ಕವರ್ ಅಪ್ ದಿ ಕರಪ್ಷನ್ ಪ್ರೀವಿಯಸ್ ಗವರ್ನಮೆಂಟ್ ಅಟ್ ದ ಹೈಯೆಸ್ಟ್ ಪ್ಲೇಸಸ್. ನೀವು ಕರಪ್ಷನ್ ಅನ್ನ ಕವರ್ ಅಪ್ ಮಾಡೋದಕ್ಕೆ ಹೈಯರ್ ಪ್ಲೇಸಸ್ ಅಲ್ಲಿ ಇದನ್ನ ನೀವು ಎ ಸಿ ಬಿ ಮಾಡಿದ್ರಿ ಅಂತ ಈಗ ಸ್ಪಷ್ಟವಾಗಿದೆ. ಎ ಸಿ ಬಿ ಮಾಡಿದ್ರೆ ಸರಿ, ಜಜ್ಮೆಂಟ್ ಇಂಪಾರ್ಟೆಂಟ್ ಅಲ್ವಾ? ಜಜ್ಮೆಂಟ್ ಕೊಡೋದು ಜಡ್ಜು ನೀವಲ್ಲ, ಅದೇ ಜಡ್ಜ್ ಕೊಟ್ಟಿರೋದೇ ನಾವು ಹೇಳೋದು. ನಾವು ಜಜ್ಮೆಂಟ್ ಕೊಡೋದು, ಜಜ್ಮೆಂಟ್ ಕೊಡೋದು ನೀವು ಜಡ್ಜ್ಮೆಂಟ್ ಕೊಡಕ್ಕಾಗಲ್ಲ, ನಾವು ಜಜ್ಮೆಂಟ್ ಕೊಡಕ್ಕಾಗಲ್ಲ. ಬಿಜೆಪಿ ಸ್ಟ್ಯಾಂಡ್ ಅಲ್ಲ, ಜಡ್ಜ್ಮೆಂಟ್ ಬಿಜೆಪಿ ಸ್ಟ್ಯಾಂಡ್ ಬಿಜೆಪಿ ಸ್ಟ್ಯಾಂಡ್ ಅಲ್ಲ ನೋಡಿ, ಅವತ್ತು ಕೂತ್ಕೊಳ್ಳಿ ಬಸವರಾಜ್. ಅಡ್ವೊಕೇಟ್ ಜನರಲ್ ಹೇಳಿದ್ದಾರೆ ಅವತ್ತು 18 ರಾಜ್ಯದಲ್ಲಿ ಇರುವಂತದ್ದು ಅವೆಲ್ಲ ಫ್ಯಾಕ್ಟ್ಸ್ ಹೇಳಿದ್ದಾರೆ, ಫ್ಯಾಕ್ಟ್ಸ್ ಹೇಳಲೇಬೇಕು. ಮಾನ್ಯ ಮುಖ್ಯಮಂತ್ರಿ ಏನ್ ಹೇಳ್ತಾರೆ ಅಂತ ಆಯ್ತು, ಕೂತ್ಕೊಳ್ಳಿ. ಪದೇ ಪದೇ ನೀವು ಎದ್ರೆ ನಾನು ಮಾತಾಡಕ್ ಕಷ್ಟ ಆಗುತ್ತೆ. ಆಮೇಲೆ ಸುಳ್ಳು ಅಂತ ಹೇಳಿ ಮಾತಾಡ್ತಾರೆ ಸರ್. ಆಮೇಲೆ ಅಶೋಕ್ ಅವರೇ, ಮಾನ್ಯ ಅಧ್ಯಕ್ಷರೇ, 11 ಕೂಡ ಇಲ್ಲ ಇದ್ದಾರೆ. ಒಂದೇ ಒಂದು ನಿಮಿಷ ಸರ್, ಸುಳ್ಳು ಅಂತ ಆಮೇಲೆ ಹೇಳಕ್ಕಾಗಲ್ವಾ? ನಿಮ್ಗೆ ಅಧ್ಯಕ್ಷರೇ, ಐ ಪ್ರೊಡ್ಯೂಸ್ ದಿ ಜಡ್ಜ್ಮೆಂಟ್ ಕಾಪಿ ಆಫ್ ದಿ ಜಡ್ಜ್ಮೆಂಟ್, ಐ ಪ್ರೊಡ್ಯೂಸ್ ದಿ ಆರ್ಗ್ಯುಮೆಂಟ್ ಅಡ್ವಾನ್ಸ್ಡ್ ಬೈ ದಿ ಪ್ರೀವಿಯಸ್ ಐ ಮೀನ್ ಇನ್ ದಿ ಪ್ರೀವಿಯಸ್ ಗೌರ್ಮೆಂಟ್ ಆನ್ ಬಿಹಾಫ್ ದಿ ಗೌರ್ಮೆಂಟ್. ಅಡ್ವೊಕೇಟ್ ಜನರಲ್ ಏನು ಮಾತಾಡಿದ್ದಾರೆ ಅನ್ನೋದನ್ನು ಕೊಡಲ್ಲ, ಎರಡು ಇಡೋಣ ಸರ್. ಕೋರ್ಟ್ನಲ್ಲಿ ಪ್ರಕರಣ ನಡೆದ ಅದರಿಂದ ಮಾನ್ಯ, ನಾನು ಹಿಂದೆ ಇದನ್ನು ಹೇಳಿದ್ದೀನಿ. ನಾನು ಹಿಂದೆ ನಾವು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಇದನ್ನು ಹೇಳಿದ್ದೆ. ಈಗಲೂ ಬೇಕಾದ್ರೆ ಕಾಪಿ ಕೊಡೋಣ ನಿಮಗೆ.